ಶುಡ್ ಸೇ ಐ ಆಮ್ ಸೋ ಓವರ್ವೆಲ್ಮ್ಡ್. ಈ ಸರಿ ಈ ಬಾಕ್ಸಿಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ನನ್ನ ಪ್ರಕಾರ ಇದು ಟ್ರಾವೆಲಿಗೆಲ್ಲ ತುಂಬಾನೇ ಚೆನ್ನಾಗಿದೆ. ಸಿ ಹೇ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. Audio Jungle. ಇವತ್ತು ನೀವೆಲ್ಲರೂ ತಮ್ಮನೇಲಿ ಆಲ್ರೆಡಿ ನೋಡಿದಿರ. ಪ್ರತಿ ಸರಿ ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡುವಾಗ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ಬಿಟ್ಟು ಮಾಡ್ತಾ ಇದ್ದೆ. ಓಕೆ, ಸ್ವಲ್ಪ ಪ್ಲಾನ್ ಮಾಡ್ಕೊಂತ ಇದ್ದೆ, ನೋಟ್ ಡೌನ್ ಮಾಡ್ಕೊಂತೀನಿ, ಸೊ ಏನೇನು ಕ್ರಿಯೇಟಿವ್ ವಿಡಿಯೋ ಮಾಡ್ಬೋದು ಅಂತ. ಬಟ್ ಈ ಸರಿ ಈ ಬಾಕ್ಸಿಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಲ್ಲ ನನ್ನ ಅದರ್ ಸೋಷಿಯಲ್ ಮೀಡಿಯಾ ಅಲ್ಲಿ ನಾನು ಹಾಕಿದ್ದೆ, ನಾನು ಇದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತೀನಿ ಅಂತ. ಯಾಕೆ ಅಂತ ಅಂದ್ರೆ ಇದು ಜೋಶ್ ಆಪ್ ಇಂದ ನನಗೆ ಬಂದಿರುವಂತಹ ಮೈಲ್ ಸ್ಟೋನ್ ಬಾಕ್ಸ್. ಈ ಬಾಕ್ಸ್ ಅಲ್ಲಿ ಏನೇನ್ ಇದೆ ಅಂತ ನಾನಿವತ್ತು ಅನ್ಬಾಕ್ಸಿಂಗ್ ಮಾಡಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಆಲ್ಮೋಸ್ಟ್ 2 years ಆಯಿತು ನನ್ನ ಜೋಶ್ ಜರ್ನಿ ಸ್ಟಾರ್ಟ್ ಆಗಿ. ಜೋಶ್ ಅಪ್ಲಿಕೇಶನ್ ಅಲ್ಲಿ ನಾನು ಕ್ರಿಯೇಟಿವ್ ಅಥವಾ ಶಾರ್ಟ್ ವಿಡಿಯೋಸ್ ನ ಮಾಡಕ್ ಶುರು ಮಾಡಿ ಆಲ್ಮೋಸ್ಟ್ 2 years ಆಯಿತು. 2020 ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಇವತ್ತು ನನಗೆ ಈ ಮೈಲ್ ಸ್ಟೋನ್ ಅಂತ ಇದು ಆಲ್ರೆಡಿ ತುಂಬಾ ನನಗೆ ಗಿಫ್ಟ್ಸ್ ಬಂದಿದೆ ಜೋಶ್ ಇಂದ. ಫೆಸ್ಟಿವಲ್ಸ್ಗೆ, ಅದರ ದೀಪಾವಳಿ ಟೈಮ್ ಅಲ್ಲಿ ಅಥವಾ 1M ಆದಾಗ, ಸೊ ಆತರ ಎಲ್ಲ ತುಂಬಾ ಗಿಫ್ಟ್ಸ್ ಬಂದಿದೆ. ಆದ್ರೆ ಇದು ತುಂಬಾ ಸ್ಪೆಷಲ್. ಯಾಕೆ ಅಂತಂದ್ರೆ ಜೋಶ್ ಮೈಲ್ ಸ್ಟೋನ್ ಅಂತ ನನಗೆ ಬಂದಿರುವಂತಹ ಬಾಕ್ಸ್ ಇದು. ಸೊ ಆಲ್ರೆಡಿ ಅಫ್ಕೋರ್ಸ್ ಇದು ಫುಲ್ ಪ್ಯಾಕೇಜ್ ಆಗಿತ್ತು, ಬಟ್ ನಾನು ತೆಗೆದ್ಬಿಟ್ಟಿದ್ದೀನಿ. ಇವಾಗ ನಿಮ್ ಮುಂದೆ ಅನ್ಬಾಕ್ಸಿಂಗ್ ಮಾಡೋಕ್ಕೋಸ್ಕರ ಓಪನ್ ಮಾಡ್ತಾ ಇದೀನಿ. ಓಕೆನಾ? ಸೊ ಜೋಶ್ ಮೈಲ್ ಸ್ಟೋನ್ ಅಂತ ಫಸ್ಟ್ ಇದನ್ನ ನಾನು ಓಪನ್ ಮಾಡಿದ್ರೆ, ಓಕೆ ನೋಡಿ ಇದ್ರಲ್ಲಿ ಎಷ್ಟೊಂದಿದೆ. ಸೊ ಇದ್ರಲ್ಲಿ ಏನೇನಿದೆ ಅಂತ ನಾನು ಇವಾಗ ತೋರಿಸ್ತೀನಿ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಬಿಡಿ. ಸೊ ನಿಮ್ಗೂ ಕೂಡ ಈ ತರ ಆಪರ್ಚುನಿಟೀಸ್, ಈ ತರ ಗಿಫ್ಟ್ ಬಾಕ್ಸಸ್ ಖಂಡಿತ ಬರುತ್ತೆ. ಆದ್ರೆ ನೀವು ಸ್ವಲ್ಪ ಪೇಷನ್ಸ್ ಇಂದ ಹಾರ್ಡ್ ವರ್ಕ್ ಮಾಡ್ತಾ ಹೋದ್ರೆ, ಕ್ರಿಯೇಟಿವ್ ಆಗಿ ಮಾಡ್ತಾ ಹೋದ್ರೆ, ಲಾಯಲ್ಟಿಯಿಂದ ಮಾಡ್ತಾ ಹೋದ್ರೆ ಖಂಡಿತ ನಿಮ್ಗೆ ಇದಕ್ಕಿಂತ ಇನ್ನೂ ಜಾಸ್ತಿನೇ ಸಿಗುತ್ತೆ ಅಂತ ಹೇಳ್ಬೇಕು. ಓಕೆ, ಲೆಟ್ ಮಿ ಓಪನ್ ಫಸ್ಟ್. ಐ ಥಿಂಕ್ ಇದರಲ್ಲಿ 2, 3, 4 ಗಿಫ್ಟ್ಸ್ ಇದೆ ನನಗೆ. ಫಸ್ಟ್ ಒನ್ ನಾನು ಓಪನ್ ಮಾಡ್ತಿರೋದು ಇಟ್ಸ್ ಅ ಶರ್ಟ್. ನನಗೆ ಜೋಶ್ ಇಂದ ಶರ್ಟ್, ಪ್ರತಿ ಸರಿ ಟಿ ಶರ್ಟ್ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ದಿಸ್ ಕ್ವಾಲಿಟಿ ಇಸ್ ಜಸ್ಟ್ ಆಸಮ್. ಅಂಡ್ ಪ್ರತಿ ಸರಿ ಜೋಶ್ ಅಂತಾನೆ ಬಂದಿರಲ್ಲ, ಜೋಶ್ ಜೊತೆಗೆ ಬೇರೆ ಏನಾದ್ರು ಕ್ರಿಯೇಟಿವ್ ಆಗಿರುತ್ತೆ ಅವ್ರು ಕಳಿಸೋಂತ ಟಿ ಶರ್ಟ್ ಅಲ್ಲಿ. ಸೊ ಇವತ್ತು ನನಗೆ ಕಳಿಸಿರುವಂತದ್ದು ಜೋಶ್ ಸಿಟಿ ಕ್ಲಬ್ ಟಿ ಶರ್ಟ್. ಸಿ, ಇದು ಕಾಟನ್ ಟಿ ಶರ್ಟ್ ಆಗಿರೋದ್ರಿಂದ ಅದೇ ಇವೆಂಟ್ ಗೆ ಹಾಕೋಬೇಕು ಅಂತ ಏನೂ ಇಲ್ಲ. ನಾವು ಡೈಲಿ ಯೂಸ್ಗೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅಂಡ್ ಇಟ್ಸ್ ರಿಯಲಿ ಆಸಮ್. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದಿಸ್ ಬ್ಯೂಟಿಫುಲ್ ಟಿ ಶರ್ಟ್. ನೆಕ್ಸ್ಟ್ ಏನ್ ಬಂದಿದೆ ಅಂದ್ರೆ, ಓಕೆ, ಫಿಟ್ಸ್ಟರ್ದು ಕ್ಯಾಫೆ ಅವ್ರದ್ದು ನನಗೆ ಜಿಪ್ಪರ್ ಫ್ಲಾಸ್ಕ್ ಬಂದಿದೆ. ಇದು ನನಗೆ ನಿಜವಾಗ್ಲೂ ತುಂಬಾ ಉಪಯೋಗ ಆಗುತ್ತೆ. ಯಾಕೆಂದ್ರೆ ಐ ರಿಯಲಿ ಯೂಸ್ ಟು ಇಟ್. ನಾನು ಎಷ್ಟು ಯೂಸ್ ಮಾಡ್ತೀನಿ ಅಂದ್ರೆ, ಮನೇಲಿದ್ದಾಗೆಲ್ಲ ಇದನ್ನೇ ಯೂಸ್ ಮಾಡ್ತೀನಿ. ಸೊ ಇವಾಗ ದಿಸ್ ಇಸ್ ಅ ಪ್ಲಸ್ ಪಾಯಿಂಟ್. ನಾನು ಹೊರಗಡೆ ಹೋದ್ಮೇಲೆ ಕೂಡ ಯೂಸ್ ಮಾಡಬಹುದು ಇದನ್ನ. ಸಿ ದ ಕ್ವಾಲಿಟಿ, ಯಾವುದು ಅವರು ಗಿಫ್ಟ್ ಅಂತ ಅಂದ್ಬಿಟ್ಟು ಹೆಂಗೆಂಗೋ ಇರೋದನ್ನ ಕೊಡಲ್ಲ. ಇದು ಜಿಪ್ಪರ್, ಆಕ್ಚುಲಿ ಇದು ಜಿಪ್ಪರ್ ಫ್ಲಾಸ್ಕ್. ತುಂಬಾ ಕ್ವಾಲಿಟಿ ವೈಸ್ ಅಲ್ಲಿ ನೋಡಿ ಕೊಡ್ತಾರೆ. ಓಕೆ, ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಒಳಗಡೆ ಫ್ಲಾಸ್ಕ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಇಟ್ಸ್ ವೆರಿ ನೈಸ್. ತುಂಬಾ ಖುಷಿ ಆಯ್ತು. ಇಟ್ಸ್ ವೆರಿ ವೆರಿ ನೈಸ್, ಸಕ್ಕತ್ತಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಗಿಫ್ಟ್ ನನಗೆ ಬಂದಿರೋದು ಬೋಟ್ ಕಡೆಯಿಂದ ಬ್ಲೂಟೂತ್ ಸ್ಪೀಕರ್. ಇದರಲ್ಲಿ ನೇಹಾ ಕಕ್ಕರ್ ಅವರ ಸಿಗ್ನೇಚರ್ ಕೂಡ ಇದೆ, ಬಿಕಾಸ್ ಶಿ ಇಸ್ ಅಂಬಾಸಿಡರ್. ಓಕೆ, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ, ದಿಸ್ ಇಸ್ ಸೋ ಬ್ಯೂಟಿಫುಲ್. ಅಂಡ್ ನನ್ನ ಪ್ರಕಾರ ಇದು ಟ್ರಾವೆಲಿಗೆಲ್ಲ ತುಂಬಾನೇ ಚೆನ್ನಾಗಿದೆ. ಸಿ, ಆರಾಮಾಗಿ ನಾವು ಇದು ಮಾಡ್ಬೋದು. ಅಂಡ್ ಮೇಜರ್ಲಿ ನನ್ನ ಡಾನ್ಸ್ ಪ್ರಾಕ್ಟೀಸ್ ಗಳಿಗೆಲ್ಲ ತುಂಬಾನೇ ಯೂಸ್ ಆಗುತ್ತೆ. ಜೊತೆಗೆ ನನಗೆ ಒಳಗಡೆ ಚಾರ್ಜರ್ ಪಿನ್, ವಾರಂಟಿ ಎಲ್ಲ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನಾನು ಅವಾಗಲೇ ಹೇಳ್ದಂಗೆ ದಿಸ್ ಇಸ್ ಸೋ ಬ್ಯೂಟಿಫುಲ್ ಫಾರ್ ಟ್ರಾವೆಲಿಂಗ್. ನಾನು ಟ್ರಾವೆಲ್ ಮಾಡುವಾಗೆಲ್ಲ ನನಗೆ ಬೇಕಾದ್ರೆ ಟ್ರಾಲಿ ವರ್ಕ್ಸ್ ಕೂಲ್. ಇವಾಗ ಮೇನ್ ಪಾರ್ಟಿಗೆ ಬಂದಿದ್ದೀನಿ. ಆ ಮೇನ್ ಪಾರ್ಟ್ ಏನು ಅಂತ ಅಂದ್ರೆ, ಜೋಶ್ ಕಡೆಯಿಂದ ಬಂದಿರುವಂತಹ ಇನ್ನೊಂದು ಬಾಕ್ಸ್. ಸೊ ಈ ಬಾಕ್ಸ್ ಅಲ್ಲಿ ಏನಿದೆ ಅಂತ ನಿಮ್ಗೆ ಎಲ್ರಿಗೂ ಇವಾಗ ನಾನು ತೋರಿಸ್ತೇನೆ. See this beauty.
ಸೊ ಇದು ನನಗೆ ಬಂದಿರುವಂತಹ 2 million ಫಾಲೋವರ್ಸ್ ಆಗಿದ್ದಕ್ಕೆ ಬಂದಿರುವಂತಹ ಟ್ರೋಫಿ. ಇದ್ರ ಮೇಲೆ ಬರ್ದಿದೆ ಪ್ರೆಸೆಂಟೆಡ್ ಟು ಡಾಕ್ಟರ್ ಸ್ವಾತಿ ಪಿ ಭರದ್ವಾಜ್, ಆಲ್ಸೋ ನೋನ್ ಆಸ್ ಸ್ವಾತಿ ಪಿ ಭರದ್ವಾಜ್, ಅಂದ್ರೆ ನನ್ನ ಅದು ಜೋಶ್ ID, ಫಾರ್ ಕ್ರಾಸಿಂಗ್ 2 million ಫಾಲೋವರ್ಸ್. ಸೊ ಇದು ಫಸ್ಟ್ ಟ್ರೋಫಿ ನನಗೆ ಜೋಶ್ ಕಡೆಯಿಂದ ಬಂದಿರೋದು. ಐ ಆಮ್ ಸೋ ಓವರ್ವೆಲ್ಡ್. ಯಾಕಂದ್ರೆ ಮೊನ್ನೆ ಆದಾಗ ಒಂದ್ ಈ ತರಾನೇ ಬಾಕ್ಸ್ ಬಂದಿದ್ದು, ಬಟ್ ನಾಟ್ ಟ್ರೋಫಿ ಆರ್ ಸಮಥಿಂಗ್. ನಾನು ಹೇಳ್ತಾ ಇದ್ದೆ ಅವಾಗಲೇ, ಬಿಕಾಸ್ ಏನು ಅಂದ್ರೆ ದರ್ ಇಸ್ ಈಚ್ ಪ್ರೊಫೆಷನ್ ಹ್ಯಾಸ್ ಅ ಡಿಫ್ರೆಂಟ್ ಫೇಸ್ ಅಲ್ವಾ. ಯಾಕೆ ಅಂತಂದ್ರೆ whatever I got in a dance, that is completely different. Adukke I can't put anything because that is here. And when it comes to my Miss Globe India, that pageant thing, adralli bandantha trophy galu, that is having another next level value. And ee tara short videos anta nanu free time alli ಮಾಡಕ್ಕೆ ಅಂತ ಶುರು ಮಾಡಿದಂತ ಒಂದು ಅಪ್ಲಿಕೇಶನ್ ಇಲ್ಲಿ ತನಕ ಬರುತ್ತೆ ಅಂತ ನಾನು ಖಂಡಿತ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಇಟ್ಸ್ ಬೀನ್ 2 years ಅನ್ಕೊಂತೀನಿ, ಆಲ್ಮೋಸ್ಟ್ 2.5 years ಆಗ್ತಾ ಬಂತು. ಬಟ್ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗತ್ತೆ, ಇಷ್ಟೊಂದು ಫ್ಯಾನ್ಸ್ ಆಗ್ತಾರೆ, ಇಷ್ಟೊಂದು ಲೈಕ್ಸ್ ಆಗುತ್ತೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಅದೇ ಹೇಳಲ್ಲ, ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಫ್ರೀ ಟೈಮ್ ಅಲ್ಲಿ ವಿಡಿಯೋ ಮಾಡಿ ಹಾಕೋಣ ಅಂತ. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ it's just a part of my life. Whenever I get ready, I will do the video. ನಾನು ಎಷ್ಟೊಂದು ಸರಿ ಜೋಶ್ಗೋಸ್ಕರನೇ ರೆಡಿ ಆಗಿ ವಿಡಿಯೋ ಮಾಡಿರೋಂಥದ್ದು ಇದೆ. ಸೊ ಅದರ ಐ ಥಿಂಕ್ ದಟ್ ಇಸ್ ಅ ರಿಸಲ್ಟ್ ಹಿಯರ್ whatever you are looking now. ಸೊ ಇದ್ರ ಮೇಲೆ 2 million ಅಂತ ಬರ್ದಿದೆ ರೈಟ್ ಸೈಡ್ ಅಲ್ಲಿ, ಅಂಡ್ ಲೆಫ್ಟ್ ಸೈಡ್ ಅಲ್ಲಿ ನನ್ನ ಜೋಶ್ ಜರ್ನಿ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. Feb 11th 2020 ಅಲ್ಲಿ ನಾನು ಜೋಶ್ ಜಾಯಿನ್ ಆಗಿದ್ದು. ಅದಾದ್ಮೇಲೆ 1617 ವಿಡಿಯೋಸ್ ನಾನು ಇಲ್ಲಿವರೆಗೂ ಮಾಡಿದ್ದೀನಿ. ನನ್ಗೆ ನಿಜ ಗೊತ್ತಿರಲಿಲ್ಲ, ನಾನು ಕೌಂಟು ಮಾಡಿಲ್ಲ. ಅದಾದ್ಮೇಲೆ 96.9 million ವ್ಯೂಸ್ ಆಗಿದೆ. ಬಿಕಾಸ್ ನನ್ನ ಜೋಶ್ ಪ್ರೊಫೈಲ್ಗೆ ನಾವು ಹೋಗಿ ನೋಡಿದಾಗ ಫ್ಯಾನ್ಸ್ ಎಷ್ಟಿದ್ದಾರೆ ಅಂತ ಗೊತ್ತಾಗುತ್ತೆ, ನಾವು ಯಾರನ್ನ ಫಾಲೋ ಮಾಡ್ತೀವಿ ಅಂತ ಗೊತ್ತಾಗುತ್ತೆ, ಅಂಡ್ ಆಬ್ವಿಯಸ್ಲಿ ಲೈಕ್ಸ್ ಗೊತ್ತಾಗುತ್ತೆ. ಆದ್ರೆ ವ್ಯೂಸ್ ಎಷ್ಟಾಗಿದೆ ಅಂತ ಗೊತ್ತಾಗಿರಲ್ಲ. ಅದ್ರ ಆಲ್ಮೋಸ್ಟ್ 100 million ರೀಚ್ ಆಗ್ತಾ ಇದೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಐ ಆಮ್ ಸೋ ಹ್ಯಾಪಿ. 96.9 million ವ್ಯೂಸ್ ಆಗಿದೆ. ಲೈಕ್ಸ್ 9.3 million ಲೈಕ್ಸ್ ಆಗಿದೆ. ಸೊ ಐ ಆಮ್ ಸೋ ಓವರ್ವೆಲ್ಮ್ಡ್. ತುಂಬಾನೇ ಖುಷಿ ಆಗ್ತಾ ಇದೆ ನಮ್ಗೆ ಈ ಒಂದು ಟ್ರೋಫಿಯನ್ನ ಜೋಶ್ ಕಡೆಯಿಂದ ತಗೊಳ್ಳೋದಕ್ಕೆ. ಐ ಥಿಂಕ್ this is the most wonderful happened thing in a day. ನಾನು ಪ್ರತಿ ಸರಿ ಕಂಟೆಂಟ್ ನ ಹುಡುಕ್ಬಿಟ್ಟು ವಿಡಿಯೋ ಮಾಡ್ತಿದ್ದೆ, ಬಟ್ ದಿಸ್ ಇಸ್ ಕಂಪ್ಲೀಟ್ಲಿ, ಇದ್ರಲ್ಲಿ ಯಾವ ಪೇಡ್ ಪ್ರಮೋಷನ್ ಏನೂ ಇಲ್ಲ ಈ ವಿಡಿಯೋ ಅಲ್ಲಿ. ದಿಸ್ ಇಸ್ ಕಂಪ್ಲೀಟ್ಲಿ ಅ ವಿಡಿಯೋ ವಿಚ್ ಇಸ್ ಗೋಯಿಂಗ್ ಟು say thankful, and I'm so grateful and thankful to the Josh team. ಅದಕ್ಕೋಸ್ಕರ ಮಾಡ್ತಿರೋಂಥ ವಿಡಿಯೋ ಇದು. ಸೊ ನಾನು ಹೇಳೋದು ಒಂದೇ, ಜಸ್ಟ್ ಸ್ಟಾರ್ಟ್ posting your video. It takes time. Of course it takes time. ಇಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರ it's been 2.5 years almost. So next coming Feb ಬಂದ್ರೆ 2023 ಅಲ್ಲಿ it's been 3 years. ಸುಮ್ಮನೆ ಸ್ಟಾರ್ಟ್ ಮಾಡಿದಂಥ ಒಂದು ಪ್ಲಾಟ್ಫಾರ್ಮ್ ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇಟ್ಸ್ ಕಂಪ್ಲೀಟ್ ಕ್ರೆಡಿಟ್ಸ್ ಗೋಸ್ ಟು ದ ಹೋಲ್ ಜೋಶ್ ಟೀಮ್ ಅಂಡ್ ಮೈ ಅಕೌಂಟ್ ಮ್ಯಾನೇಜರ್ಸ್. ಅವರು ಪ್ರತಿ ಸರಿ ಮೀಟಿಂಗ್ಸ್ ಮಾಡೋದಿರ್ಬೋದು, ನನಗೆ ಆಪರ್ಚುನಿಟೀಸ್ ಕೊಡೋದಿರ್ಬೋದು, ದಟ್ ಇಸ್ ಕಂಪ್ಲೀಟ್ಲಿ ಡಿಫ್ರೆಂಟ್. ಓಕೆ, ಸೊ ಎಲ್ಲಾ ತರ ಆಪರ್ಚುನಿಟೀಸ್ ನಂಗೆ ಇಲ್ಲಿವರೆಗೂ ಕೊಟ್ಕೊಂಡು ಬಂದಿದ್ದಾರೆ. ಐ ರಿಯಲಿ ಐ ಥಿಂಕ್ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇಟ್ಸ್ ಅ ವಂಡರ್ಫುಲ್ ಆಪರ್ಚುನಿಟಿ ಆರ್ ಅ ಪ್ಲಾಟ್ಫಾರ್ಮ್. Even Swati can do this apart from pageant, apart from dance, apart from singing. She is in this field also ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನನಗೆ ಸಿಕ್ಕಂತಹ ಪ್ಲಾಟ್ಫಾರ್ಮ್ ಆಪರ್ಚುನಿಟಿ, ದಟ್ ಇಸ್ ಜೋಶ್. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದಿಸ್ ಬ್ಯೂಟಿ. ನೀವು ಕೂಡ ವಿಡಿಯೋಸ್ ನ ಪೋಸ್ಟ್ ಮಾಡ್ತಾ ಇರಿ, ಅಂಡ್ ನಿಮಗೆ ಕೂಡ ಇದಕ್ಕಿಂತ ಚೆನ್ನಾಗಿರೋ ಟ್ರೋಫಿ, ಇನ್ನೂ ಜಾಸ್ತಿ ಮಿಲಿಯನ್ ಫಾಲೋವರ್ಸ್ ಆಗಿ, ಇನ್ನೂ ಜಾಸ್ತಿ ಲೈಕ್ಸ್ ಬಂದು ನಿಮಗೆ ಕೂಡ ಖುಷಿ ಆಗುವಂತಹ ಟ್ರೋಫಿ ಬೇಗ ಸಿಗ್ಲಿ. ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಗೇನ್. ಐ ಡೋಂಟ್ ಹ್ಯಾವ್ ಎನಿ ವರ್ಡ್ಸ್ ಟು ಸೇ. ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಹಿಂಗೆ ಇರಲಿ, ಸಪೋರ್ಟ್ ಹಿಂಗೆ ಇರಲಿ ಅಂತ ಹೇಳ್ತಾ, ಲೈಕ್, ಶೇರ್, ಕಮೆಂಟ್ ಅಂಡ್ ಸಬ್ಸ್ಕ್ರೈಬ್ ಟು ಮೈ ಯೂಟ್ಯೂಬ್ ಚಾನಲ್. ಟಿಲ್ ದ ನೆಕ್ಸ್ಟ್ ವಿಡಿಯೋ, ಬಾಯ್.